ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ರಾಜೇಶ್ವರಿ. ನಮ್ಮಲ್ಲಿ ತುಂಬಾ ಜನರಿಗೆ ಕಾಮನ್ ಪ್ರಾಬ್ಲಮ್ ಏನಂದ್ರೆ ಗ್ಯಾಸ್ ಟ್ರಬಲ್. ಕೆಲವರಿಗೆ ಪದೇ ಪದೇ ತೇಗ್ ಬರ್ತಾ ಇರುತ್ತೆ, ಇನ್ ಕೆಲವರಿಗೆ ಕೆಳಗಿಂದ ಗ್ಯಾಸ್ ಪಾಸ್ ಆಗದೇ ಇಲ್ಲ, ಇನ್ ಕೆಲವರಿಗೆ ಹೊಟ್ಟೆಲಿ ಗ್ಯಾಸ್ ಫಿಲ್ ಆಗಿ ತುಂಬಾ ಡಿಸ್ಕಂಫರ್ಟ್ ಫೀಲ್ ಮಾಡ್ತಾ ಇರ್ತಾರೆ, ಇನ್ ಕೆಲವ್ರಿಗಂತೂ ಗ್ಯಾಸ್ ಪ್ರಾಬ್ಲಮ್ ನಿಂದ ತಲೆನೋವು ಸ್ಟಾರ್ಟ್ ಆಗ್ಬಿಡುತ್ತೆ, ಸುಸ್ತು, ಸ್ವೆಟ್ ಆಗ್ತಾ ಇರ್ತಾರೆ, ಇನ್ ಕೆಲವರಿಗೆ ಚೆಸ್ಟ್ ಪೇನ್ ಕಾಣಿಸ್ಕೊಬಿಡುತ್ತೆ, ಹೋಲ್ ಡೇ ಡಿಸ್ಟರ್ಬ್ ಆಗಿರ್ತಾರೆ. ನಮಗೆ ಈ ಗ್ಯಾಸ್ ಪ್ರಾಬ್ಲಮ್ ಬರೋದಕ್ಕೆ ಬಹಳಷ್ಟು ರೀಸನ್ಸ್ ಇದೆ. ಅದರಲ್ಲಿ ಕಾಮನ್ ರೀಸನ್ ಅಂದ್ರೆ ಹೈಪೋಎಸಿಡಿಟಿ. ಅಂದ್ರೆ ನಮ್ಮ ಹೊಟ್ಟೆಯಲ್ಲಿ ಹೈಡ್ರೋಕ್ಲೋರಿಕ್ ಆಸಿಡ್ ಸರಿಯಾದ ಪ್ರಮಾಣದಲ್ಲಿ ಇದ್ದಾಗ ನಾವು ತಗೊಳ್ಳೋ ಆಹಾರದಲ್ಲಿರೋ ಪ್ರೋಟೀನ್ ಸರಿಯಾಗಿ ಡೈಜೆಸ್ಟ್ ಆಗುತ್ತೆ. ಇನ್ ಕೇಸ್ ನಮ್ಮ ಹೊಟ್ಟೆಯಲ್ಲಿ ಹೈಡ್ರೋಕ್ಲೋರಿಕ್ ಆಸಿಡ್ ಕಮ್ಮಿ ಇದ್ದಾಗ, ಅಂದ್ರೆ ಅದರ ಪ್ರಮಾಣ ಕಡಿಮೆ ಇದ್ದಾಗ ನಾವು ತಗೊಳ್ಳೋ ಆಹಾರದಲ್ಲಿರೋ ಪ್ರೋಟೀನ್ ಡೈಜೆಷನ್ ಆಗೋದಿಲ್ಲ. ಸೊ ನಾವು ಆಹಾರ ತಗೊಂಡ ತಕ್ಷಣ ಹೊಟ್ಟೆಯಲ್ಲಿ ಒಂಥರ ಗ್ಯಾಸ್ ತುಂಬಿದ ರೀತಿ ಫೀಲ್ ಆಗುತ್ತೆ. ಸೊ ಈ ರೀಸನ್ ಇಂದ ನಮಗೆ ಪದೇ ಪದೇ ತೇಗು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಕೇಸಲ್ಲಿ ನಾವ್ ಏನ್ ಮಾಡ್ತೀವಿ,